ನಮಃ ಪನ್ನಗನದ್ಧಾಯ ವೈಕುಂಠವಶವರ್ತಿನೇ ಕೃತಿ ಸಿಂಧು ಸುಧೋತ್ಪಾದ ಮಂದರಾಯ ಗರುತ್ಮಜೇ ಜಗದುದರನ ಸುರೋತ್ತಮನ ನಿಜಪೆಗಳೊಳಾಂತು ಕರಾಬ್ಜದೊಳು ಪದಯುಗ ಧರಿಸಿನ ಖಪಂಕ್ತಿಯೊಳು ರಮಣೀಯತರವಾದ ನಗಧರನ ಪ್ರತಿಬಿಂಬ ಕಾಣುತ ಮಿಗೆ ಹರುಷದಿಂ ಪೊಗಳಿ ಹಿಗ್ಗುವ ಖಗಕುಲಾಧಿಪ ಕೊಡಲಿ ಮಂಗಳ ಸಕಲ ಸುಜನರಿಗೆ ಖಗಕುಲಾಧಿಪ ಕೊಡಲಿ ಮಂಗಳ ಸಕಲ ಸುಜನರಿಗೆ ಸಕಲ ಸುಜನರಿಗೆ ಗರುಡಾದಿರೂಢ ಗೋವಿಂದ ಗೋವಿಂದ ಗರುಡ ವಾಹನ ಗೋವಿಂದ ಗೋವಿಂದ ಎಂಬುದಾಗಿ ಗರುಡನನ್ನು ಅಧಿರೋಹಿಸಿರ್ತಕ್ಕಂತಹ ಶ್ರೀರಾಮಚಂದ್ರನನ್ನು ಕೋದಂಡ ರಾಮಸ್ವಾಮಿಯನ್ನು ನಾವೆಲ್ಲರೂ ವೀಕ್ಷಿಸ್ತಾ ಇದ್ದೇವೆ. ಶ್ರೀ ಮಹಾವಿಷ್ಣುವನ್ನು ಸ್ಮರಣೆಗೆ ತಂದುಕೊಡ್ತಾ ಇರತಕ್ಕಂತಹ ದಿವ್ಯವಾಗಿರತಕ್ಕಂತಹ ಉತ್ಸವ ವಾಹನ ಸೇವೆ ನಡೀತಾ ಇದೆ. ತಿರುಪತಿ ಕ್ಷೇತ್ರ ಕೋದಂಡ ರಾಮಸ್ವಾಮಿಯ ವಾರ್ಷಿಕ ಬ್ರಹ್ಮೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿಯೂ ಕೂಡ ವಿಶೇಷವಾಗಿರ್ತಕ್ಕಂತಹ ವಾಹನ ಸೇವೆ ಗರುಡ ವಾಹನ ಸೇವೆ ಅನ್ನುವಂತಹದ್ದು ನಡೀತಾ ಇದೆ. ಗರುಡಾದಿರೂಢನಾದ ಸ್ವಾಮಿಯ ದರ್ಶನವನ್ನು ಯಾರು ಪಡೆಯುತ್ತಾರೋ ಅವರಿಗೆ ಪುನರ್ಜನ್ಮ ಅನ್ನುವಂತಹದ್ದಿರುವುದಿಲ್ಲವಂತೆ. ಅಂತಹ ಅದ್ಭುತವಾದಂತಹ ವಾಹನ ಸೇವೆ ಇದು. ನಾವೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾ ಇದ್ದೇವೆ. ಆತ್ಮೀಯ ವೀಕ್ಷಕರೇ, ಪುಣ್ಯಪ್ರದವಾದಂತಹ ಈ ಗರುಡ ವಾಹನ ಸೇವೆಯಲ್ಲಿ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತ, ಸುಸ್ವಾಗತ. ಜಗತ್ತನ್ನೇ, ಸಮಸ್ತ ಬ್ರಹ್ಮಾಂಡವನ್ನೇ, ಪ್ರಪಂಚವನ್ನೆಲ್ಲವನ್ನು ಕೂಡ ತನ್ನ ಉದರದಲ್ಲಿ ಇರಿಸಿಕೊಂಡಿದ್ದಾನಂತೆ ಭಗವಂತ ಸುರೋತ್ತಮನಾಗಿರ್ತಕ್ಕಂತಹ ಶ್ರೀರಾಮಚಂದ್ರ, ಶ್ರೀ ಮಹಾವಿಷ್ಣು. ಅಂತಹ ಆ ಮಹಾವಿಷ್ಣುವನ್ನು ತನ್ನ ಹೆಗಲಿನ ಮೇಲೆ ಇರಿಸಿಕೊಂಡು ಆ ಸ್ವಾಮಿಯ ಎರಡು ಪಾದಗಳನ್ನು ತನ್ನ ಕೈ ಕಮಲಗಳಲ್ಲಿ ಹಿಡಿದುಕೊಂಡು, ಆ ಕೈ ಕಮಲಗಳಲ್ಲಿ ಹಿಡಿದುಕೊಂಡಾಗ ಕೈಯಲ್ಲಿರತಕ್ಕಂತಹ ಉಗುರೇನಿದೆ ಆ ಉಗುರಿನ ಪಂಕ್ತಿಯಲ್ಲಿ ಆ ಭಗವಂತನ ಪ್ರತಿಬಿಂಬ ರಮಣೀಯತರವಾಗಿ ನಗಧರನ ಪ್ರತಿಬಿಂಬ ಅನ್ನುವಂತಹದ್ದು ಮೂಡಿದೆ ಅಂತೆ. ಅದನ್ನು ನೋಡ್ತಾ ನೋಡ್ತಾ ಬಹಳ ಸಂತೋಷದಿಂದ ಭಗವಂತನನ್ನು ತನ್ನ ಕೈಗಳಲ್ಲಿರತಕ್ಕಂತಹ ಉಗುರಿನಲ್ಲಿ ಪ್ರತಿಬಿಂಬಿಸಿದಂತಹ ಸ್ವಾಮಿಯ ದಿವ್ಯವಾದಂತಹ ಮುಖಕಮಲವನ್ನು ನೋಡ್ತಾ ಮಿಗೆ ಹರುಷದಿಂಪೊಗಳಿ ಬಹಳ ಸಂತೋಷದಿಂದ ಸ್ತುತಿಸ್ತಾರಂತೆ, ಹಿಗ್ಗುತ್ತಾರಂತೆ. ಅಂತಹ ಆ ಗರುಡದೇವರು, ಖಗಕುಲಾಧಿಪನಾಗಿರ್ತಕ್ಕಂತಹ ಆ ಗರುಡದೇವ ನಮ್ಮೆಲ್ಲರಿಗೆ ಮಂಗಳವನ್ನು ನೀಡಲಿ. ತತ್ವವನ್ನು ವಿಶೇಷವಾಗಿ ಹೊರಗಡೆ ತಂದುಕೊಂಡಿರತಕ್ಕಂಥವನು, ಅಂತಹ ಮಂದರ ಪರ್ವತದಂತೆ ಇರತಕ್ಕಂತಹ ಸುಧೆಯನ್ನು ಹೊರತರಲಿಕ್ಕೆ ಕಡಗೋಲಿನ ರೂಪದಲ್ಲಿರ್ತಕ್ಕಂತಹ ಮಂದರ ಪರ್ವತ ಹೇಗೋ ಹಾಗೆ ಶ್ರುತಿ ಅನ್ನತಕ್ಕಂತಹ ಸಮುದ್ರದಲ್ಲಿ ಸುಧೆ ಬರಲಿಕ್ಕಾಗಿ ಮಂದರ ಪರ್ವತದಂತೆ ಇರತಕ್ಕಂತಹ ಗರುಡದೇವರು ಸಾಧನ ರೂಪವಾಗಿರತಕ್ಕಂಥವರು. ಅಂತಹ ಆ ಗರುಡದೇವರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸೋಣ. ಅಂತಹ ಗರುಡಾದಿರೂಢನನ್ನು, ಶ್ರೀರಾಮಚಂದ್ರನನ್ನು ವೀಕ್ಷಿಸುತ್ತಾ ನಾವೆಲ್ಲರೂ ಕೂಡ ಕೃತಕೃತ್ಯರಾಗೋಣ. ರಕ್ಷಿಸೆನ್ನನು ಪಕ್ಷೀಂದ್ರನು ನೀನು, ರಕ್ಷಿಸೆನ್ನನು ರಕ್ಷಿಸೆನ್ನನು ಪಕ್ಷಿಪ ಕರುಣ ಕಟಾಕ್ಷದಿಂದೀಕ್ಷಿಸು ತೀಕ್ಷ್ಣ ಬಿಡದೆ. ರಕ್ಷಿಸೆನ್ನನು ಪಕ್ಷೀಂದ್ರನು ನೀನು. ಪಕ್ಷಿಗಳ ಇಂದ್ರನಾಗಿರ್ತಕ್ಕಂತಹ ಮಹಾನುಭಾವ ಗರುಡದೇವ, ಎನ್ನನ್ನು ರಕ್ಷಿಸು, ನನ್ನನ್ನು ರಕ್ಷಣೆ ಮಾಡು, ನನ್ನನ್ನು ಪೊರೆ ಎಂಬುದಾಗಿ ಪ್ರಾರ್ಥಿಸುವಂತಹದ್ದು. ತಂದೆಯನುಜ್ಞದಿ ಸಿಂಧೂರ ಕೂರ್ಮದ್ವಂದ್ವ ಪ್ರಾಣಿಗಳ ತಿಂದ ಮಹಾತ್ಮ. ತಂದೆಯನುಜ್ಞದಿ ಸಿಂಧೂರ ಕೂರ್ಮದ್ವಂದ್ವ ಪ್ರಾಣಿಗಳ ತಿಂದ ಮಹಾತ್ಮ. ಅಂದು ಪಿಯೂಷವ ತಂದು ಮಾತೆಯ ಬಂಧನ ಬಿಡಿಸಿದ ಬಂಧುರ ಮಹಿಮಾ. ಗಗನ ಗಮನ ಪನ್ನಗ ಪಗೆ ಪ್ರಾರ್ಥಿಪೆ ಮಿಗೆ ಕರುಣದಿ ಎನ್ನಘ ದೂರೋಡಿಸಿ. ನನ್ನ ಪಾಪಗಳನ್ನೆಲ್ಲವನ್ನು ಕೂಡ ದೂರ ಓಡಿಸಿ ನಿನ್ನನ್ನು ಪ್ರಾರ್ಥಿಸ್ತಾ ಇದ್ದೇನೆ ಹೇ ಗಗನಗಮನ ಗರುಡದೇವ ಪನ್ನಗಪ. ಆ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಹೇಳ್ತಾ ಇದ್ದಾರೆ. ಧಾರುಣಿಯೊಳಗವತಾರ ರಹಿತ
ಭೂಮಿಯಲ್ಲಿ ಅವತಾರ ಇಲ್ಲ, ಗರುಡದೇವರು ಗರುಡದೇವರೇ, ಗರುಡದೇವರು ಇವರಾಗಿ ಅವತರಿಸಿದರು ಅನ್ನುವಂತಹ ಅರ್ಥ ಇಲ್ಲ, ಪ್ರಶ್ನೆ ಇಲ್ಲ. ಹಾಗೆ ಧಾರುಣಿಯೊಳಗೆ ಅವತಾರ ರಹಿತ ಶೃಂಗಾರವಾದ ಬಂಗಾರ ಶರೀರ, ಬಹಳ ಸುಂದರವಾಗಿರತಕ್ಕಂತಹ ಬಂಗಾರದ ವರ್ಣದಿಂದ ಕೂಡಿರತಕ್ಕಂತಹ ಹೇ ಗರುಡದೇವ, ವಂದಿಪೆ ವಿನುತಾನಂದನ ಶ್ಯಾಮ ಸುಂದರ ವಿಠಲನ ಸ್ಯಂದನ ಶೂರ ರಕ್ಷಿಸೆನ್ನನು ಪಕ್ಷೇಂದ್ರನು ನೀನು, ಪಕ್ಷಿಗಳ ಇಂದ್ರನಾಗಿರ್ತಕ್ಕಂತಹ ನೀನು ನಮ್ಮನ್ನು ರಕ್ಷಿಸು ಎಂಬುದಾಗಿ ಪ್ರಾರ್ಥಿಸುವಂತಹದ್ದು. ಅಂತಹ ಆ ಗರುಡದೇವರನ್ನು ಪ್ರಾರ್ಥಿಸುತ್ತಾ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂತಹ ಭಕ್ತರು ತಮ್ಮ ತಮ್ಮ ಸೇವೆಯನ್ನು ಆ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇರತಕ್ಕಂತಹ ದೃಶ್ಯವನ್ನು ನಾವು ವೀಕ್ಷಿಸ್ತಾ ಇದ್ದೇವೆ. ದಿವ್ಯ ಪ್ರಬಂಧ ಪಾರಾಯಣಕ್ಕಾಗಿ ಸಣ್ಣಜಿಯರ್ ದೊಡ್ಡಜಿಯರ್ ಸ್ವಾಮಿಗಳು ಅವರ ಶಿಷ್ಯವೃಂದ ಸಂಸಿದ್ಧವಾಗ್ತಾ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ದಿವ್ಯ ಪ್ರಬಂಧದ ಪಾರಾಯಣ ಅನ್ನತಕ್ಕಂತಹದ್ದು ಕೂಡ ನಾವು ಕೇಳ್ತೇವೆ. ಅತ್ಯಂತ ಸುಂದರವಾದ ರೀತಿಯಲ್ಲಿ ಮಧುರವಾದಂತಹ ಕಂಠದಿಂದ ಸ್ವಾಮಿಯ ಸರ್ವೋತ್ತಮತ್ವವನ್ನು ಪ್ರತಿಬಿಂಬಿಸ್ತಕ್ಕಂತಹ ಆ ಪ್ರಬಂಧದ ಪಾರಾಯಣ ಬಹಳ ಪ್ರಶಸ್ತವಾಗಿರ್ತಕ್ಕಂತಹದ್ದು. ಅಂತಹ ಆ ಸ್ವಾಮಿಯ ದಿವ್ಯವಾಗಿರ್ತಕ್ಕಂತಹ ಬ್ರಹ್ಮೋತ್ಸವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ದಿವ್ಯ ಪ್ರಬಂಧದ ಪಾರಾಯಣವನ್ನು ಕೇಳತಕ್ಕಂಥವರಾಗಿ ನಮಗೆ ತಿಳಿಯದೇ ಇರತಕ್ಕಂತಹ ಪಾಪಗಳೇನಿದೆ ನಮ್ಮೊಳಗಡೆ ಅಸ್ಥಿಗತವಾಗಿರ್ತಕ್ಕಂತಹದ್ದು, ಅವುಗಳೆಲ್ಲವೂ ಕೂಡ ದೂರವಾಗಿ ಹೋಗ್ಬಿಡ್ತದಂತೆ. ಅಂತಹ ವಿಶೇಷವಾದ ಫಲ ಆ ಪಾರಾಯಣವನ್ನು ಶ್ರವಣ ಮಾಡುವುದಕ್ಕಿರುವಂತಹದ್ದಾಗಿದೆ. ಆದ್ದರಿಂದ ಅಷ್ಟೇ ಅಲ್ಲ, ನಂತರ ವೇದ ಪಾರಾಯಣವನ್ನು ಕೂಡ ನಾವು ಕೇಳ್ತೇವೆ. ವೇದ ಮಂತ್ರಗಳನ್ನು ಉಚ್ಚರಿಸ್ತಾ ಇದ್ದರೆ ಆ ಮಂತ್ರಗಳಲ್ಲಿ ಕೇಳುವಾಗ ಬರುವಂತಹ ತರಂಗಗಳು ನಮ್ಮಲ್ಲಿ ಒಂದು ವಿಶೇಷ ವಿಧವಾದಂತಹ ಕ್ರಿಯೆಯನ್ನು ಉಂಟು ಮಾಡಿ ನಮ್ಮನ್ನು ಆ ಭಗವಂತನ ತತ್ವಜ್ಞಾನದೆಡೆಗೆ ಮನ ಮಾಡುವಂತೆ ಮಾಡ್ತದಂತೆ. ಹಾಗಾಗಿ ಅಂತಹ ವೇದಮಂತ್ರದ ಪಾರಾಯಣವೂ ಕೂಡ ನಡೀತಿದೆ, ಅದನ್ನು ಕೂಡ ನಾವು ಕೇಳುವಂಥವರಾಗ್ತೇವೆ. ಎಲ್ಲದಕ್ಕೂ ಕೂಡ ಮೂಲ ಶ್ರೀ ವೆಂಕಟೇಶ್ವರ ಭಕ್ತಿವಾಹಿನಿ. ಅವರು ಬಹಳ ಸೌಹಾರ್ದತೆಯಿಂದ ಜಗದೊಡೆಯನ ಶ್ರೀರಾಮಚಂದ್ರನ ಕೋದಂಡರಾಮಸ್ವಾಮಿಯ ಬ್ರಹ್ಮೋತ್ಸವ ಕಾರ್ಯಕ್ರಮದ ನೇರ ಪ್ರಸಾರವನ್ನು, ಪ್ರತ್ಯಕ್ಷ ಪ್ರಸಾರವನ್ನು ನಮ್ಮೆಲ್ಲರೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಇಂತಹ ಈ ಕಾರ್ಯಕ್ರಮ ನಮ್ಮೆಲ್ಲರಿಗೂ ಕೂಡ ವಿಶೇಷವಾದ ಪುಣ್ಯವನ್ನು ತಂದುಕೊಡತಕ್ಕಂತಹದ್ದಾಗಿದೆ. ಆದ್ದರಿಂದ ಆ ಶ್ರೀರಾಮಚಂದ್ರನನ್ನು ಸ್ಮರಿಸುತ್ತಾ ನಾವೆಲ್ಲರೂ ಕೂಡ ಗರುಡದೇವರನ್ನು ಶರಣು ಹೊಂದೋಣ. ಜ್ಞಾನಭಕ್ತಿ ವೈರಾಗ್ಯವನ್ನು ದಯಪಾಲಿಸಿ ಹೇ ಗರುಡದೇವಾ ಎಂಬುದಾಗಿ. ಅತಿಶೋಭಿಸುತ್ತಿದೆ ಶ್ರೀಪತಿಯ ವಾಹನ ಚತುರದಶ ಲೋಕಕ್ಕ ಪ್ರತಿಮ ವಾಹನ, ಚತುರದಶ ಲೋಕಕ್ಕ ಪ್ರತಿಮ ವಾಹನ, ಹದಿನಾಲ್ಕು ಲೋಕಕ್ಕೂ ಕೂಡ ಅಪ್ರತಿಮವಾದಂತಹ ವಾಹನ ಅದು, ಶ್ರೀಪತಿಯ ವಾಹನ, ಲಕ್ಷ್ಮೀಪತಿಯ ವಾಹನ ಅದೇ ಗರುಡ ವಾಹನ. ಅದು ಬಹಳ ಶೋಭಿಸ್ತಾ ಇದೆಯಂತೆ, ಬಹಳ ಸುಂದರವಾಗಿದೆಯಂತೆ. ಕಾಲನಾಮಕನಾಗಿ ಕಮಲ ಭವನದಲ್ಲಿ ಜನಿಸಿ ಕಾಲಾತ್ಮ ಹರಿಯ ಸೇವಿಪ ವಾಹನ, ಕಾಳಗದಿ ಕಪಿವರರ ಕಟ್ಟು ಬಿಡಿಸಿದ ವಾಹನ, ವಾಲಕಿಲ್ಯರ ವರವ ಪಡೆದಿಹ ವಾಹನ, ಅತಿಶೋಭಿಸುತ್ತಿದೆ ಶ್ರೀಪತಿಯ ವಾಹನ. ಕಮಲ ಭವನದಲ್ಲಿ ಜನಿಸಿರ್ತಕ್ಕಂತಹದ್ದು, ಕಾಲನಾಮಕನಾಗಿ ಜನಿಸಿರ್ತಕ್ಕಂತಹದ್ದು ಆ ವಾಹನ, ಈ ಗರುಡ ದೇವರಿಗಿಂತಲೂ ಮೊಟ್ಟ ಮೊದಲಿಗೆ ಬಂದಿರತಕ್ಕಂತಹದ್ದು ಅರುಣದೇವ. ಅನೂರು ಅಂತ ಹೇಳ್ತಾರೆ, ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಮೊಟ್ಟ ಮೊದಲಿಗೆ ಉದಯ ಆಗುವಂತಹದ್ದು ಅರುಣನದ್ದು. ಹಾಗಾಗಿ ಅರುಣೋದಯ ಅಂತ ಹೇಳ್ತಾರೆ. ಆ ಅರುಣನ ಉದಯ ಆಗ್ತಾ ಇದ್ದಂತೆಯೇ ಎಲ್ಲರಲ್ಲಿಯೂ ಕೂಡ ವಿಶೇಷವಾದಂತಹ ಶಕ್ತಿ ಎನ್ನುವಂತಹದ್ದು ಉಂಟಾಗ್ತಿದೆ. ಪಕ್ಷಿಗಳಲ್ಲೆಲ್ಲ ಚಿಲಿಪಿಲಿಯ ಧ್ವನಿ ಅನ್ನತಕ್ಕಂತಹದ್ದು ಪ್ರಪಂಚ ಆಕಾಶ ವ್ಯಾಪಿಸಿ ಎಲ್ಲರನ್ನ ಎಬ್ಬಿಸ್ತದಂತೆ. ಅಂತಹ ಸುಂದರವಾಗಿರ್ತಕ್ಕಂತಹ ಮನೋಹರವಾಗಿರ್ತಕ್ಕಂತಹ ಪ್ರಾತಃಕಾಲಕ್ಕೆ ಮೂಲ ಕಾರಣನಾಗಿರ್ತಕ್ಕಂತಹ ಅರುಣ ಈ ಗರುಡದೇವರ ಅಣ್ಣ ಅಂತೆ. ಗರುಡನ ಅಣ್ಣನಾಗಿರ್ತಕ್ಕಂತಹ ಆ ಅನೂರು ಅಂತ ಹೇಳ್ತಾರೆ, ತೊಡೆಯಿಲ್ಲ ಅಂತೆ. ಯಾಕಂದರೆ ಬಹಳ ಶಕ್ತಿಯಿಂದ ಕೂಡಿರ್ತಕ್ಕಂತಹ ಇಬ್ಬರು ಮಕ್ಕಳು ಬೇಕು ಅಂತ ಕೇಳಿರ್ತಕ್ಕಂತಹದ್ದು ವಿನತ ಕಶ್ಯಪರನ್ನ
ಅದೇ ಹಾಗೆ ಆಗಲಿ ಅಂತ ವರವನ್ನು ಕೊಟ್ಟಿರ್ತಾರಂತೆ. ಎರಡು ಅಂಡಗಳನ್ನು ರಕ್ಷಣೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಬಹಳ ಕಾಲ ಆದರೂ ಕೂಡ ಅಂಡ ಒಡೆದು ಹೊರಗಡೆ ಬರಲಿಲ್ಲ. ಹಾಗಾಗಿ ಏನು ಆಗಿದೆ ಅಂತಂದು ನೋಡೋಣ ಅಂತಂದು ಹೇಳಿ ಬಹಳ ಉತ್ಸಾಹದಿಂದ ಒಂದು ಅಂಡವನ್ನು ಆ ವಿನತೆ ಒಡಿತಾಳಂತೆ. ಒಡೆದಾಗ ಅರ್ಧ ಮಾತ್ರ ಶರೀರ ಬಂದಿದೆ, ತೊಡೆ ತನಕ ಮಾತ್ರ, ತೊಡೆ ಕೆಳಗಿನ ಭಾಗ ಇನ್ನೂ ಸರಿಯಾಗಿ ಬಂದಿಲ್ಲ. ಆದರೂ ಕೂಡ ಒಡೆದಾಗ್ಬಿಟ್ಟಿದೆ. ಇನ್ನು ಮುಂದೆ ಅದರ ಬೆಳವಣಿಗೆ ಆಗುವುದಿಲ್ಲ. ಹಾಗಾಗಿ ಭಗವಂತನ ಅನುಗ್ರಹದಿಂದ ಸೂರ್ಯನಾರಾಯಣನ ಸೇವೆಯಲ್ಲಿ ಆ ಅನೂರು ಆದಂತಹ ಅರುಣ
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ನಾಥಾಯ ರಘುನಾಥಾಯ ಸೀತಾಯಾಃ ಪತಯೇ ನಮಃ. ಅತ್ಯಂತ ಅದ್ಭುತವಾಗಿರತಕ್ಕಂತಹ ಶ್ರೀರಾಮಚಂದ್ರನ ಕೋದಂಡರಾಮಸ್ವಾಮಿಯ ಬ್ರಹ್ಮೋತ್ಸವ ಕಾರ್ಯಕ್ರಮ ವೈಖಾನಸ ಆಗಮೋಕ್ತ ಪ್ರಕಾರವಾಗಿ ವೈಭವದಿಂದ ಆಚರಿಸಲ್ಪಡ್ತಾ ಇದೆ. ಕ್ಷೇತ್ರ ತಿರುಪತಿ ಕ್ಷೇತ್ರ, ಆ ತಿರುಪತಿ ಕ್ಷೇತ್ರದಿಂದ ನಾವೆಲ್ಲರೂ ಕೂಡ ನೇರ ಪ್ರಸಾರವನ್ನು ನಮ್ಮ ನಮ್ಮ ಮನೆಯಲ್ಲಿ ಕುಳಿತುಕೊಂಡೇ ವೀಕ್ಷಿಸ್ತಾ ಇದ್ದೇವೆ. ಶ್ರೀರಾಮಚಂದ್ರನ ದಿವ್ಯವಾಗಿರತಕ್ಕಂತಹ ಅದ್ಭುತವಾಗಿರತಕ್ಕಂತಹ ದೇವಾಲಯ ಕೋದಂಡರಾಮಸ್ವಾಮಿಯ ದೇವಾಲಯ, ಅಂತಹ ಆ ದೇವಾಲಯ ವಿರಾಜಿಸ್ತಾ ಇರತಕ್ಕಂತಹ ಕೋದಂಡರಾಮಸ್ವಾಮಿ ಯಾರಿಂದ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾನೆ ಅಂತ ಸ್ವಲ್ಪ ಆಲೋಚನೆ ಮಾಡಿದರೆ ಜಾಂಬುವಂತನಿಂದ ಪ್ರತಿಷ್ಠಾಪಿಸಲ್ಪಟ್ಟಂಥವನು. ಆದ್ದರಿಂದ ಜಾಂಬುವಂತ ಪ್ರತಿಷ್ಠಿತನಾಗಿರತಕ್ಕಂತಹ ಶ್ರೀರಾಮಚಂದ್ರ ಕೋದಂಡರಾಮಸ್ವಾಮಿ ಬ್ರಹ್ಮದೇವರು ಮುಂದೆ ನಿಂತು ನಡೆಸ್ತಾ ಇರತಕ್ಕಂತಹ ಬ್ರಹ್ಮೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇಂದು ಗರುಡ ವಾಹನವನ್ನು ಅಧಿರೋಹಿಸಿ ನಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂತಹ ದರ್ಶನ ಭಾಗ್ಯವನ್ನು ನೀಡ್ತಾ ಇರತಕ್ಕಂತಹದ್ದು. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ರಾಮನ ಮಹಿಮೆಯನ್ನು, ರಾಮನ ವಿಚಾರವನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಅತ್ಯಂತ ಸುಂದರವಾಗಿರ್ತಕ್ಕಂತಹ ಆ ಸ್ವಾಮಿಯ ಚರಿತೆ, ಅದನ್ನೇ ಹೇಳ್ತಾರೆ, ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕ ನಾಶನಂ. ರಘುನಾಥನ ಚರಿತೆ ಶತಕೋಟಿ ಪ್ರವಿಸ್ತರವಾಗಿರತಕ್ಕಂತಹದ್ದು, ಹಾಗಾಗಿ ಶತಕೋಟಿ ರಾಮಾಯಣ ಅಂತ ಲೋಕದಲ್ಲಿ ಪ್ರಸಿದ್ಧಿ. ಅದರಲ್ಲಿಯೂ ಕೂಡ ಒಂದು ಅಕ್ಷರವನ್ನು ನಾವು ಉಚ್ಚಾರಣೆ ಮಾಡಿದರೆ ಸಾಕಂತೆ, ಅದು ನಾವು ಮಾಡಿದಂತಹ ಎಲ್ಲ ಪಾಪಗಳನ್ನು, ಮಹಾಪಾಪಗಳನ್ನು ಕೂಡ ದೂರ ಮಾಡುವಂತಹದ್ದಾಗ್ತದಂತೆ. ಹಾಗಾಗಿ ನಾವು ಅಂತಹ ರಾಮನ ಚರಿತ್ರೆಯನ್ನು ಸ್ವಲ್ಪ ವೀಕ್ಷಿಸಿ ಆನಂದಿಸೋಣ. ತಸ್ಮಿನ್ ಕಾಲೇ ಸುರಾಃ ಸರ್ವೇ ಮಹಾರಾಕ್ಷಸ ಪೀಡಿತಾಃ ದುಗ್ಧಾಬ್ಧಿಶಾಯಿನಂ ವಿಷ್ಣುಂ ಶರಣ್ಯಂ ಶರಣಂ ಯಯುಃ. ದೇವತೆಗಳೆಲ್ಲರೂ ಕೂಡ ರಾವಣಾದಿ ರಾಕ್ಷಸರಿಂದ, ಖರದೂಷಣರಿಂದ, ಎಲ್ಲರಿಂದ ಪೀಡಿಸಲ್ಪಡ್ತಾ ಇರತಕ್ಕಂತಹ ಸಂದರ್ಭ, ದೇವತೆಗಳೆಲ್ಲರೂ ಹೋಗಿ ಆ ವಿಷ್ಣುವನ್ನು ಶರಣು ಹೊಂದಿದ್ದಾರಂತೆ. ತ ಆದಿಷ್ಟಾಶ್ರಿಯಃಪತ್ಯ ಜಗ್ನಿರೇ ಕ್ಷಿತಿಮಂಡಲೇ ಶಾಖಾ ಮೃಗಾದಿ ಭಾವೇನ ಹನುಮಾನ್ ಮಾರುತೋ ಭವತು. ಆಗ ಆ ವಿಷ್ಣುದೇವರು ವಿಶೇಷವಾಗಿರತಕ್ಕಂತಹ ಆದೇಶವನ್ನು ನೀಡುತ್ತಾರೆ. ನೀವೆಲ್ಲರೂ ಕೂಡ ಹೇ ದೇವತೆಗಳೇ, ಭೂಲೋಕದಲ್ಲಿ ವಾನರರಾಗಿ ಬೇರೆ ಬೇರೆ ಪ್ರಾಣಿಗಳಾಗಿ ನೀವು ಜನ್ಮವನ್ನು ಎತ್ತಿ, ಆಗ ನಾನು ಕೂಡ ಬರ್ತೇನೆ ಅಂತ ಆ ಸಂದರ್ಭದಲ್ಲಿ ವಾಯುದೇವರು ಹನುಮಂತನಾಗಿ ಜನ್ಮವನ್ನು ತಾಳಿರ್ತಕ್ಕಂತಹದ್ದು, ಅವತಾರವನ್ನು ಮಾಡಿರ್ತಕ್ಕಂತಹದ್ದು. ಅದನ್ನೇ ಹೇಳ್ತಾರೆ, ಅಭಯಾಯ ಸತಾಂ ಹತ್ಯೈ ರಾಕ್ಷಸಾನಾಂ ತತೋ ಹರಿಹಿ. ಅಭಯಾಯ ಸತಾಂ ಹತ್ಯೈ ರಾಕ್ಷಸಾನಾಂ ತತೋ ಹರಿಹಿ ರಾಮನಾಮ ದಶರಥಾತ್ ಕೌಸಲ್ಯಾಯ ಮಜಾಯತ. ರಾಮ ಅನ್ನುವಂತಹ ಹೆಸರುಳ್ಳಂಥವನಾಗಿ ದಶರಥನಿಂದ ಕೌಸಲ್ಯೆಯಲ್ಲಿ ತಾನು ಜನ್ಮವನ್ನು ತಾಳ್ತಾನಂತೆ. ಯಾರು? ಶ್ರೀ ಮಹಾವಿಷ್ಣು. ಯಾಕೆ? ರಾಕ್ಷಸಾನಾಂ ಹತ್ಯೈ, ದುಷ್ಟರ ಸಂರಕ್ಷಣೆಗಾಗಿಲ್ಲ, ದುಷ್ಟರನ್ನು ಶಿಕ್ಷಿಸಲಾಗಿ. ಅದೇ ರೀತಿಯಾಗಿ ಸತಾಂ ಅಭಯಾಯ, ಸಜ್ಜನರನ್ನು ಸಂರಕ್ಷಿಸಲಕ್ಕಾಗಿ. ಹೀಗಾಗಿ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಎಂಬತಕ್ಕಂತಹ ಕೃಷ್ಣ ಏನು ತಿಳಿಸಿದ್ದಾನೆ, ಅದೇ ನಿಯಮವನ್ನು ಮನಸ್ಸಿನಲ್ಲಿರಿಸಿಕೊಂಡು ಅಭಯಾಯ ಸತಾಂ ರಾಕ್ಷಸಾನಾಂ ಹತ್ಯೈ ತತೋ ಹರಿಹಿ ರಾಮನಾಮ ಎಂಬುದಾಗಿ ಹುಟ್ಟಿದ್ದಾನೆ. ಅದಾದ ನಂತರ ತತೋ ಲಕ್ಷ್ಮಣ ಶತ್ರುಘ್ನೌ ಸುಮಿತ್ರಾಯಾಂ ಬಭೂವತುಃ. ಲಕ್ಷ್ಮಣ ಶತ್ರುಘ್ನರು ಕೂಡ ಹುಟ್ಟಿದ್ದಾರಂತೆ.
ಕೈಕೇಯಾಂ ಭರತೋ ಜಜ್ಞೆ ಸದಾ ಶುಭರತೋ ನೃಪಾತು. ಯಾವಾಗಲೂ ಕೂಡ ಶುಭ ಕಾರ್ಯದಲ್ಲಿಯೇ ಆಸಕ್ತನಾಗಿರ್ತಕ್ಕಂತಹ ಭರತ ಕೈಕೇಯಿಯಲ್ಲಿ ಜನ್ಮವನ್ನು ಪಡೆದಿರತಕ್ಕಂತಹದ್ದು. ಅಭ್ಯವರ್ಧಂತ ಸಂಯಂ ಜಃ ಕುಮಾರ ಸುಕುಮಾರಕಾಃ ಚತುರ್ಭಿಶ್ಚತುರೈಃ ಪುತ್ರೈಃ ಪಿತಾರ್ಥೈರಿವ ನಿರ್ಭವೌ. ಈ ತಂದೆಯು ಕೂಡ ನಾಲ್ಕು ಪುರುಷಾರ್ಥಗಳಿಂದ ಕೂಡಿ ಅತ್ಯಂತ ಆನಂದವನ್ನು ಅನುಭವಿಸುವಂತೆ ದಶರಥ ಬಹಳ ಆನಂದದಿಂದ ತನ್ನ ಜೀವನವನ್ನು ಯಾಪನೆ ಮಾಡ್ತಾ ಇದ್ದಾನಂತೆ. ಯಾಕಂದರೆ ಧರ್ಮ ಅರ್ಥ ಕಾಮ ಮೋಕ್ಷ ಅನ್ನತಕ್ಕಂತಹ ನಾಲ್ಕು ವಿಧ ಪುರುಷಾರ್ಥಗಳೇ ರಾಮ ಲಕ್ಷ್ಮಣ ಭರತ ಶತ್ರುಘ್ನರಾಗಿ ದಶರಥನ ಮನೆಯಲ್ಲಿ ಹುಟ್ಟಿದ್ದಾರೇನೋ ಎಂಬುವಂತೆ ವರ್ಣಿಸ್ತಕ್ಕಂತಹದ್ದು. ವಿಶ್ವಾಮಿತ್ರಸ್ತತೋ ಯಜ್ಞ ನಿಜ್ಞತೋ ರಾಕ್ಷಸೇಶ್ವರಾನ್ ನಿಹಂತು ಮನಯನ್ನಾತಂ ರಾಮದೇವಂ ಸಲಕ್ಷಣಂ ಸಲಕ್ಷ್ಮಣಂ. ಲಕ್ಷ್ಮಣ ಸಹಿತನಾದಂತಹ ರಾಮನನ್ನು ವಿಶ್ವಾಮಿತ್ರರು ಕರೆದುಕೊಂಡು ಹೋಗ್ತಕ್ಕಂತಹದ್ದು. ಯಾಕೆ? ಯಜ್ಞ ಸಂರಕ್ಷಣೆಗಾಗಿ, ರಾಕ್ಷಸೇಶ್ವರನ್ನೆಲ್ಲರನ್ನ ಸಂಹಾರ ಮಾಡಲಿಕ್ಕಾಗಿ. ಆದ್ದರಿಂದ ಆ ರಾಮನ ಲಕ್ಷ್ಮಣ ಸಹಿತನಾದಂತಹ ರಾಮನ ವನಗಮನ ಅನ್ನತಕ್ಕಂತಹದ್ದು ಅಂದರೆ ವಿಶ್ವಾಮಿತ್ರನಿಂದ ಕೂಡಿಕೊಂಡು ಹೋಗ್ತಕ್ಕಂತಹದ್ದು. ಅಟವ್ಯಾಂ ತಾಟಕಾಂ ಹತ್ವಾ ಸಸಿದ್ಧಾಶ್ರಮಮೇಯಿವಾನ್ ವಿಧೂಯ ಯಜ್ಞ ವಿಘ್ನಾಶ್ಚ ವಿದೇಹ ವಿಷಯಂ ಯಯೌ. ಹೋಗುವ ಸಂದರ್ಭದಲ್ಲಿ ತಾಟಕೆಯನ್ನು ಮಾರೀಚರನ್ನು ಸಂಹಾರ ಮಾಡ್ತಾ ಸಿದ್ಧಾಶ್ರಮವನ್ನು ಸೇರ್ತಕ್ಕಂಥವನಾಗ್ತಾನಂತೆ ರಾಮ. ಯಜ್ಞಕ್ಕೆ ವಿಘ್ನವನ್ನು ಮಾಡತಕ್ಕಂತಹ ಯಾರು ಶತ್ರುಗಳಿದ್ದಾರೆ ಅವರೆಲ್ಲರನ್ನು ಕೂಡ ಸಂಹಾರ ಮಾಡಿ ಕೊನೆಗೆ ವಿದೇಹ ನಗರವನ್ನು ಸೇರ್ತಕ್ಕಂಥವನಾಗ್ತಾನೆ. ವಿದೇಹ ನಗರದಲ್ಲಿ ರಾಜಾದ್ಯೈ ಪೂಜಿತ ಸೋಥ ವಿಭಜ್ಯ ಧನುರೈಶ್ವರಂ ಜಾನಕೀಮಲಭೀಷ್ಟೋಚ್ಚೈ ಸ್ತೂಯಮಾನ ಸುರೇಶ್ವರೈ. ದೇವಾದಿ ದೇವತೆಗಳೆಲ್ಲರೂ ಕೂಡ, ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ ಸ್ತೋತ್ರ ಮಾಡ್ತಾ ಇದ್ದಾರೆ. ಈಶ್ವರನ ಧನುಸ್ಸನ್ನು ಭಂಜಿಸಿ ಸೀತೆಯನ್ನು ವಿವಾಹ ಮಾಡಿಕೊಂಡಿರ್ತಕ್ಕಂಥವನು ಶ್ರೀರಾಮಚಂದ್ರ. ಈ ರೀತಿಯಾಗಿ ಗಚ್ಚನ್ ದೇವ್ಯಾ ಸಹ ಅಯೋಧ್ಯಾಂ ಸವಸಿಷ್ಠ ಸಹಾನುಜ ರಘುಪತಿ ಕಿ ವಿಡು ರಾವಣ ಎದುರಾ ರಘುಪತಿ ಕಿ ನೀ ವಿಡು ರಾವಣ ನೇಡು ಇದೇ ಮಿ ಬುದ್ಧಿ ತಲ ಚಿತಿವಿ ಇಟ್ಲಾಯ ಬ್ರತುಕು ಎದುರಾ ರಘುಪತಿ ಕಿ ನೀ ವಿಡು ರಾವಣ ನೇಡು ಇದೇ ಮಿ ಬುದ್ಧಿ ತಲ ಚಿತಿವಿ ಇಟ್ಲಾಯ ಬ್ರತುಕು ಎದುರಾ ರಘುಪತಿ ಕಿ ನೀ ವಿಟು ರಾವಣ ಹರುಣಿ ಪೂಜಲು ನಮ್ಮಿ ಹರಿತೋ ಮಾರ್ಕೊನಗ ತಿರಸಮೈ ಕೂಲಿತಿವಿ ಬೆರ್ರಿ ರಾವಣ ಜಲು ನಮ್ಮಿ ಹರಿತೋ ಮಾರ್ಕೊನಗ ವಿರಸಮೈ ಕೂಲಿತಿವಿ ಬೆರ್ರಿ ರಾವಣ ವರುಸತೋಡ ಬ್ರಹ್ಮವರಮು ನಮ್ಮಿ ವರುಸತೋಡ ಬ್ರಹ್ಮವರಮು ನಮ್ಮಿ ರಾಮು ಶರಣರ ಕುಂದಗಾನೆ ರಾಮು ಶರಣನ ಕುಂದಗಾನೆ ಸಮಸೆ ತೋಡ ಬ್ರಹ್ಮವರಮು ನಮ್ಮಿ ರಾಮು ಶರಣನ ಕುಂಡಗಾನೆ ಸಮಸೆಗ ಕುಲಮು ಎದುರಾ ರಘುಪತಿ ಕಿ ನೀ ಬಿಟ್ಟು ರಾವಣ ಬೇಡು ಇದೇ ಮಿ ಬುದ್ಧಿ ತಲ ಚಿತಿವಿ ಇಟ್ಲಾಯ ಬ್ರತುಕು ಎದುರಾ ರಘುಪತಿ ಕಿ ನೀ ಬಿಟ್ಟು ರಾವಣ ಜಪ
తపములు నమ్మి సర్వేషు విడువగా విపరీతమాయగా వెర్రి రావణ జప తపములు నమ్మి సర్వేషు విడువగా విపరీతమాయగా వెర్రి రావణ నమ్మి పైకొన్న రాఘవు వింట బొలిసితివిగా వెర్రి రావణ వంటతనము నమ్మి పైకొన్న రాఘవు వింట బొలిసితివిగా వెర్రి రావణ ఇంటనే శ్రీ వెంకటేశ్వరుని గొలిచి ఇంటనే శ్రీ వెంకటేశ్వరుని గొలిచి విభీషణుడు ఇంటనే శ్రీ వెంకటేశ్వరుని గొలిచి వెంటనే సుఖియాయే విభీషణుడు ఎదురా రఘుపతికి నీ విటు రావణ నేడు ఇదేమి బుద్ధి తలచితివి ఇట్లాయ బదు రామః పురస్తాత్ పరతోపి రామో రామః పరం దిక్షు విదిక్షు రామః రామైరనంతైరితి విశ్వరూపో నిఘ్నన్నరాతీన్ విరరాజరామః నిఘ్నన్నరాతీన్ విరరాజరామః ಶತ್ರುಗಳನ್ನೆಲ್ಲರನ್ನು ಕೂಡ ಕರದೂಷಣಾದಿಗಳನ್ನು ಸಂಹಾರ ಮಾಡ್ತಾ ಶ್ರೀರಾಮಚಂದ್ರ ಅವನಿಗೆ ಇವರಾಮ ಇವನಿಗೆ ಅವರಾಮ ಒಬ್ಬರನ್ನು ನೋಡಿದಾಗ ಇನ್ನೊಬ್ಬರಿಗೆ ರಾಮನಾಗಿ ಕಾಣಿಸ್ತಾ ಇದ್ದು ಪರಸ್ಪರ ಅವರಲ್ಲಿಯೇ ಯುದ್ಧ ಅನ್ನುವಂತಹದ್ದಾಗಿ ಎಲ್ಲರೂ ಹತರಾಗಿದ್ದಾರಂತೆ ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡು ಹಾಗಾಗಿ ಅಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಮೋಹನಾಸ್ತ್ರವನ್ನು ಆ ಸ್ವಾಮಿ ಶ್ರೀರಾಮಚಂದ್ರ ಪ್ರಯೋಗಿಸಿರ್ತಕ್ಕಂತಹದ್ದು ರಾಮನ ಪಟ್ಟಾಭಿಷೇಕದ ಆಲೋಚನೆ ಪಟ್ಟಾಭಿಷೇಕದ ಸ್ಥಗನ ಅನ್ನುವಂತಹದ್ದಾಗ್ತದೆ ಲಕ್ಷ್ಮಣ ಸೀತೆ ಸಹಿತನಾಗಿ ಅರಣ್ಯಕ್ಕೆ ಹೋಗುವಂತಹದ್ದು ಅಲ್ಲಿ ಕರದೂಷಣರ ಉಪಟಳವನ್ನು ದೂರ ಮಾಡತಕ್ಕಂತಹದ್ದು ಆ ಸಂದರ್ಭದಲ್ಲಿ ಅವನಿಗೆ ಇವರಾಮ ಇವನಿಗೆ ಅವರಾಮ ಅನ್ನತಕ್ಕಂತಹದ್ದು ದಾಸರು ಕೂಡ ಬಹಳ ಅದ್ಭುತವಾದ ರೀತಿಯಲ್ಲಿ ವರ್ಣಿಸ್ತಾರೆ ಹೀಗೆ ಸಕಲ ವಿಧವಾಗಿರತಕ್ಕಂತಹ ಅದ್ಭುತವಾದಂತಹ ಚರಿತ್ರೆಯ ಉಳ್ಳಂತಹದ್ದು ರಾಮಾಯಣ ರಾಮನ ಚರಿತ್ರೆ ಇಂತಹ ರಾಮನ ಚರಿತ್ರೆಯನ್ನು ಒಂದು ಅಕ್ಷರವನ್ನು ಕೇಳಿದರೂ ಕೂಡ ಮಹಾಪಾಪಗಳು ದೂರವಾಗುವಂತಹದ್ದಾಗ್ತಿದೆ ಹಾಗಿರುವಾಗ ಅವನ ವಿಚಾರವನ್ನು ನಾವು ಏಕಶ್ಲೋಕಿ ರಾಮಾಯಣ ಅಂತಲೂ ಕೂಡ ಹೇಳ್ತಾರೆ ಅದನ್ನು ಕೂಡ ಪ್ರತಿನಿತ್ಯ ಪಾರಾಯಣ ಮಾಡುವುದರಿಂದ ವಿಶೇಷವಾದಂತಹ ಫಲವನ್ನು ಪಡಿತೇವೆ ಇದಾದರೂ ಬಹಳ ಅದ್ಭುತವಾದಂತಹ ಸಂದರ್ಭ ಸ್ವಾಮಿ ಬಹಿರ್ಮುಖನಾಗಿದ್ದಾನೆ ಯಾವಾಗ ಬಹಿರ್ಮುಖರಾಗಿರ್ತಾರೋ ನಮ್ಮೆಲ್ಲರ ಕಡೆ ಮನಸ್ಸನ್ನು ಕೊಟ್ಟಿರತಕ್ಕಂಥವನಾಗಿರ್ತಾನೋ ಜಗದೊಡೆಯ ಅಂತಹ ಸಂದರ್ಭದಲ್ಲಿ ನಾವು ಏನು ಪ್ರಾರ್ಥನೆ ಮಾಡಿದರೂ ಕೂಡ ಆ ಭಗವಂತ ಈಡೇರಿಸುತ್ತಾನಂತೆ ಅದಕ್ಕಾಗಿಯೇ ಹೇಳ್ತಾರೆ ಆ ಸ್ವಾಮಿ ವಿಶೇಷವಾದಂತಹ ಕರುಣೆ ಉಳ್ಳಂಥವನು ಅವನನ್ನು ಮೀರಿಸಿದಂತಹ ಕರುಣಾಳ ಲೋಕದಲ್ಲಿ ಮತ್ತೊಬ್ಬನಿಲ್ಲ ರಾಮೋ ರಾಜ್ಯಾಭಿಷಿಕ್ತ ಸಂಶಶಾಸ ಜಗತೀಂ ಪ್ರಭುಃ ಅದ್ಭುತವಾದಂತಹ
ರಾಜ್ಯ ಪರಿಪಾಲನೆ. ಅದಕ್ಕೆ ಯಾರಾದರೂ ಒಬ್ಬರು ದೃಷ್ಟಾಂತವಾಗಿದ್ದಾರೆ ಅಂದರೆ ರಾಮ. ಅದಕ್ಕಾಗಿಯೇ ಹೇಳ್ತಾರೆ ರಾಮರಾಜ್ಯ ತರಬೇಕು, ರಾಮರಾಜ್ಯ ಅನ್ನುವಂತಹದ್ದು ಪುನಃ ಸ್ಥಾಪಿಸಲ್ಪಡಬೇಕು ಅಂತ ಹೇಳ್ತಾರೆ. ಅಂದರೆ ರಾಮನ ರಾಜ್ಯಾಡಳಿತ ಆಗಿತ್ತಂತೆ. ಅಂತಹ ಆ ಸ್ವಾಮಿ ಶ್ರೀರಾಮಚಂದ್ರ ರಾವಣಾದಿಗಳನ್ನು ಸಂಹರಿಸಿ ಪುನಃ ರಾಜ್ಯಾಭಿಷಿಕ್ತನಾಗಿದ್ದಾನಂತೆ. ಶಶಾಸ ಜಗತೀಂ ಪ್ರಭು ಧರ್ಮಾನ ಶಿಕ್ಷಯತ್ ಪೂರ್ಣೋ ಬುಭುಜೆ ಸಂಪದ ಸುಖಿ. ಸಂಪತ್ತುಗಳನ್ನು ನಂತರ ಧರ್ಮಗಳನ್ನು ಎಲ್ಲವನ್ನು ಕೂಡ ಲೋಕಕ್ಕೆ ವಿಶೇಷವಾದ ರೀತಿಯಲ್ಲಿ ತಾನು ಶಿಕ್ಷಣ ನೀಡಿದನಂತೆ. ಅದಾದ ನಂತರ ಸನಕಾದೀಂಶ್ಚ ತದ್ವಂಶ್ಯಾನ್ ಮುನೀನನ್ಯಾಂಶ್ಚ ಮಾರುತಿ ರಾಮಾಂತಿಕೇ ಶ್ರುತಿವ್ಯಾಖ್ಯಾ ವಿಶೇಷಾನ್ ಸಮಶಿಕ್ಷಯತು. ರಾಮನ ಸಮೀಪದಲ್ಲಿಯೇ ಶ್ರುತಿಗಳ ವೇದಗಳ ವ್ಯಾಖ್ಯಾನವನ್ನೆಲ್ಲವನ್ನು ಕೂಡ ವಿಶೇಷವಾಗಿ ಹನುಮಂತ ದೇವರು ಪಾಠ ಕೇಳಿದರಂತೆ. ಪಾಠವನ್ನು ಕೇಳಿ ಆ ಭಗವಂತನ ವಿಶೇಷವಾದಂತಹ ಜ್ಞಾನ ಏನಿದೆ ಆ ಜ್ಞಾನಕ್ಕೆ ಶಿಷ್ಯನಾಗಿ ಹನುಮಂತ ದೇವರು ಆ ರಾಮನಿಂದಲೇ ಪಾಠವನ್ನು ಪಡೆದು ಅದ್ಭುತವಾದಂತಹ ಜ್ಞಾನಿಯಾದರು ಲೋಕದಲ್ಲಿ. ಧರ್ಮಾನ್ ವರ್ಣಾಶ್ರಮೋಚಿತಾನ ಶಿಕ್ಷಯತು. ವರ್ಣಾಶ್ರಮಕ್ಕೆ ಉಚಿತವಾದಂತಹ ಧರ್ಮಗಳೇನಿದ್ದಾವೆ ಅದನ್ನು ಕೂಡ ಶಿಕ್ಷಣ ಕೊಟ್ಟನಂತೆ. ಕರ್ತವ್ಯತಯಾ ಕ್ಷಿಪ್ತೇ ತಸ್ಮಾತ್ ಸುಖಿ ಸುಖಂ ಪೂರ್ಣೋಪಿ ಸಂಪದ ಧನಧಾನ್ಯಾದಿ ಸಮೃದ್ಧಿ ಬುಭುಜೆ ಅನುಬಭೂವು. ವಿಶೇಷವಾದಂತಹ ಧನಧಾನ್ಯ ಸಮೃದ್ಧಿ ಅನ್ನುವಂತಹದ್ದು ರಾಮನ ರಾಜ್ಯ ಆಡಳಿತವಾಗ್ತಾ ಇರುವ ಸಂದರ್ಭದಲ್ಲಿ ಇತ್ತಂತೆ. ಯಾರೂ ಕೂಡ ಹಸಿವೆಯಿಂದ ಸಮಯವನ್ನು ಯಾಪಿಸ್ತಕ್ಕಂಥವರಲ್ಲ, ಎಲ್ಲರೂ ಕೂಡ ಸುಭಿಕ್ಷವಾಗಿರ್ತಕ್ಕಂತಹ ರಾಮನ ರಾಜ್ಯ ಪರಿಪಾಲನೆಯಲ್ಲಿ ರಾಮನ ವಿಶೇಷವಾದಂತಹ ರಕ್ಷಣೆ ಅನ್ನುವಂತಹ ಛತ್ರದ ನೆರಳಿನಲ್ಲಿಯೇ ಜೀವನವನ್ನು ನಡೆಸ್ತಾ ವಿಶೇಷವಾದಂತಹ ಫಲವನ್ನು ಜೀವನವನ್ನು ಆಯುಷ್ಯನ್ನು ಉಳ್ಳಂಥವರಾಗಿ ಆರೋಗ್ಯವುಳ್ಳಂಥವರಾಗಿ ಜೀವನವನ್ನು ಯಾಪಿಸ್ತಾ ಇದ್ದರಂತೆ. ಅಂತಹ ಆ ಸ್ವಾಮಿಯ ಕರುಣೆ ಸರ್ವದಾ ನಮ್ಮೆಲ್ಲರ ಮೇಲಿದ್ದದ್ದು ಅಂತಾದರೆ ನಾವು ಕೂಡ ಅದ್ಭುತವಾದಂತಹ ಜೀವನವನ್ನು ನಡೆಸ್ತಕ್ಕಂಥವರಾಗ್ತೇವೆ. ಆದ್ದರಿಂದ ನಾವೆಲ್ಲರೂ ಕೂಡ ಸೇರಿ ನಮೋ ರಾಮಾಯ ರಾಮಾಯ ರಾಮ ರಾಮ ನಮೋಸ್ತು ತೇ ರಾಮಸ್ವಾಮಿ ಗತಿ ರಾಮ ಇತಿ ಲೋಕಾ ವಿಚುಕೃಷು. ಲೋಕವೆಲ್ಲವೂ ಕೂಡ ಸಮಸ್ತ ಪ್ರಪಂಚವೇ ರಾಮ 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 ಎಂಬುದಾಗಿ ರಾಮ ತಾನು ಈ ಭೂಲೋಕವನ್ನು ಬಿಟ್ಟು ಹೋಗ್ತಾ ಇದ್ದರೆ ಎಲ್ಲರೂ ಕೂಡ ಆ ರಾಮನನ್ನೇ ಸ್ಮರಿಸ್ತಾ ಇದ್ದಾರಂತೆ. ರಾಮನಾದರೂ ಕೂಡ ಸುಮ್ಮನೆ ಹೋಗಲಿಲ್ಲ, ಕರೀತಾ ಇದ್ದಾನಂತೆ. ಸಮಾಯಾತ ಸಮಾಯಾತ ಯೇ ಯೇ ಮೋಕ್ಷ ಪದೇಚ್ಛವ ಏವಮಾ ಘೋಷಯದ್ ರಾಮೋ ದೂತೈರ್ ದಿಕ್ಷು ಸಮಸ್ತಶಃ. ಎಲ್ಲ ದಿಕ್ಕುಗಳಲ್ಲಿ ಡಂಗುರವನ್ನು ಸಾರಿಸ್ತಾ ಇದ್ದಾನಂತೆ ಶ್ರೀರಾಮಚಂದ್ರ. ಇನ್ನೇನು ನಾನು ವೈಕುಂಠಕ್ಕೆ ಹೋಗ್ತೇನೆ, ನನ್ನ ಜೊತೆಗೆ ಯಾರ್ಯಾರು ಬರಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ, ಮೋಕ್ಷವನ್ನು ಯಾರು ಇಷ್ಟಪಡ್ತಾ ಇದ್ದೀರಿ, ಎಲ್ಲರೂ ಕೂಡ ಬನ್ನಿ ನನ್ನೊಂದಿಗೆ ಅಂತ ಕರೆದಾಗ ಅನೇಕರು ಆಲೋಚನೆ ಮಾಡಿದರಂತೆ. ಒಬ್ಬ ಮಾನವ ಇವನೇನು ನಮ್ಮನ್ನು ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾನೆ, ಆದ್ದರಿಂದ ಸುಮ್ಮನೆ ಏನೋ ಬಾಯ್ಬಡ ಏನು ಮಾಡ್ತಾ ಇದ್ದಾನೆ ಅಂತ ಅಂದುಕೊಂಡು ಅನೇಕ ಜನರು ಉಳ್ಕೊಂಡ್ರಂತೆ. ಉಳ್ಕೊಂಡವರಲ್ಲಿ ನಾವೆಲ್ಲರೂ ಕೂಡ ಸೇರಿದಂಥವರು. ಜ್ಞಾನಿಗಳು ಸಜ್ಜನರು ಆ ಭಗವಂತನ ಕೃಪೆಗೆ ಪಾತ್ರರಾದಂಥವರೆಲ್ಲರೂ ಕೂಡ ಆಗ ರಾಮನೊಂದಿಗೆ ಸೇರಿ ಮೋಕ್ಷವನ್ನು ಸೇರಿರ್ತಕ್ಕಂಥವರಾಗಿದ್ದಾರೆ. ಅಂತಹ ಅದ್ಭುತವಾದಂತಹ ಮಹಿಮೆ ಆ ಶ್ರೀರಾಮಚಂದ್ರನದ್ದು. ಇನ್ನೂ ನಮ್ಮ ಸಾಧನ ಪೂರ್ಣವಾಗಿಲ್ಲ, ಆದ್ದರಿಂದ ನಮಗೆ ಅಂತಹ ಆಲೋಚನೆ ಬರಲಿಲ್ಲ. ನಾವೆಲ್ಲರೂ ಕೂಡ ಈಗ ಭಗವಂತನ ಕೃಪೆಗೆ ಪಾತ್ರರಾಗಿದ್ದೇವೆ. ಅದಕ್ಕಾಗಿಯೇ ನಾವೆಲ್ಲರೂ ಈ ಸ್ವಾಮಿಯ ವಿಶೇಷವಾದ ಬ್ರಹ್ಮೋತ್ಸವದಲ್ಲಿ ಭಾಗಿಗಳಾಗಿ ಮೊದಲು ಮಾಡಿದಂತಹ ತಪ್ಪನ್ನು ಮತ್ತೆ ಮಾಡದ ಹಾಗೆ ವಿಶೇಷವಾದಂತಹ ರಾಮನ ನಾಮದ ಸ್ಮರಣೆಯನ್ನು ಮಾಡ್ತಾ ರಾಮನ ಆದೇಶವನ್ನು ಶಿರಸ ವಹಿಸ್ತಾ ಜೀವನವನ್ನು ನಡೆಸಿ ಕೃತಕೃತ್ಯರಾಗೋಣ. ಸಾರ್ಥಕವಾದಂತಹ ಈ ಜೀವನವನ್ನು ನಾವು ಯಾಪನೆ ಮಾಡೋಣ. ಅಂತಹ ಆ ಸ್ವಾಮಿ ತೇಷಾಂ ಮೋಕ್ಷಪದಂ ದತ್ವಾ ಅಭ್ಯನುಜ್ಞಾಪ್ಯ ಮರುತ್ಸುತಂ ರಾಘವ ಸೀತಯಾ ಸಾರ್ಧಂ ವಿವೇಶಸ್ವಂ ಪರಂಪದಂ. ಸೀತೆಯಿಂದ ಸಹಿತನಾಗಿ ತನ್ನ ವೈಕುಂಠವನ್ನು ಸೇರ್ತಕ್ಕಂಥವನಾಗ್ತಾನಂತೆ. ಅಂತಹ ರಾಮನ ಚರಿತೆ ಅದ್ಭುತವಾದಂತಹದ್ದು. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ
ಆದ್ದರಿಂದ ಅಂತಹ ಶತಕೋಟಿ ಪ್ರವಿಸ್ತರವಾದಂತಹ ಒಂದೊಂದು ಅಕ್ಷರವೂ ಕೂಡ ಮನುಷ್ಯನ ಸಕಲ ಪಾಪಗಳನ್ನು ದೂರ ಮಾಡತಕ್ಕಂತಹ ಆ ರಾಮನ ಚರಿತ್ರೆಯನ್ನು ನಾವಿಲ್ಲಿ ತನಕ ವಿಶೇಷವಾದ ಭಕ್ತಿಯಿಂದ ಆಸಕ್ತಿಯಿಂದ ಕೇಳಿದ್ದೇವೆ. ಆ ಸ್ವಾಮಿಯ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗ್ತಾ ಇದ್ದೇವೆ ಎನ್ನುವುದರಲ್ಲಿ ಮತ್ತೊಂದು ಮಾತಿಲ್ಲ. ಇದು ಆ ಸ್ವಾಮಿಯ ಸೇವೆಯಲ್ಲಿ ಸಣ್ಣ ಬಾಲಕಿಯರು ವಿಶೇಷವಾದ ಗುಂಪನ್ನು ಕಟ್ಟಿ ಅವರು ಕೋಲಾಟವನ್ನು ಕಲೆತು ಆ ಸ್ವಾಮಿಯ ಮುಂಭಾಗದಲ್ಲಿ ಅದನ್ನು ಆಡಿ ಸಮರ್ಪಣೆ ಮಾಡ್ತಾ ಇದ್ದಾರೆ. ಇವರಿಗೆ ವಿಶೇಷವಾದ ಉಜ್ವಲವಾದಂತಹ ಭವಿಷ್ಯ ಶ್ರೀರಾಮಚಂದ್ರ ನೀಡತಕ್ಕಂಥವನಾಗ್ತಾನೆ ಅನ್ನುವುದರಲ್ಲಿ ಸಂದೇಹವೇ ಇಲ್ಲ. ಮಹಿಳೆಯರು ಕೂಡ ತಮ್ಮ ತಮ್ಮ ಮನೆಯಲ್ಲಿರ್ತಕ್ಕಂತಹ ಕಷ್ಟಗಳನ್ನೆಲ್ಲವನ್ನು ಕೂಡ ಮರೆತು ಮನೆಯ ಹಬ್ಬ ಅನ್ನುವ ರೀತಿಯಲ್ಲಿ ಬಂದು ಸ್ವಾಮಿಯ ಮುಂಭಾಗದಲ್ಲಿ ಕೋಲಾಟವನ್ನು ಆಡ್ತಾ ತಮ್ಮ ದುಃಖಗಳನ್ನೆಲ್ಲವನ್ನು ಕೂಡ ಮರೆತು ರಾಮನ ಈ ವಿಶೇಷವಾದಂತಹ ಉತ್ಸವದಲ್ಲಿ ಭಾಗಿಗಳಾಗ್ತಾ ಇದ್ದ ಶರಣು ಶರಣು ರಾಮಚಂದ್ರ ನರೇಂದ್ರ ಸರಿ ಮಮ್ಮುಗಾವು ರಾಮಚಂದ್ರ ನರೇಂದ್ರ ಶರಣು ಶರಣು ರಾಮಚಂದ್ರ ನರೇಂದ್ರ ಸರಿ ಮಮ್ಮುಗಾವು ರಾಮಚಂದ್ರ ನರೇಂದ್ರ ಶರಣು ಶರಣು ರಾಮಚಂದ್ರ ಶರಣು ಶರಣು ರಾಮಚಂದ್ರ ತೋರಡೆ ಹತ್ತಿರೇ
జరుడా శ్రీరామచంద్రాయ నమః. రామాయ రామభద్రాయ రామచంద్రాయ వేధసే నాథాయ రఘునాథాయ సీతాయాః పతయే నమః. గరుడాదిరూఢ గోవింద గోవింద గరుడధ్వజ గోవింద గోవింద గరుడవాహన గోవింద గోవింద. శ్రీ మహావిష్ణువిన దివ్యవాగిరతకంతః దర్శనవన్న నమగే కోదండరామస్వామి నీడతా ఇరతకంతాద్దు. అదరలియు కూడ విశేషవాద ಭಕ್ತಿಯನ್ನು ಮಾಡಿ ಸ್ವಾಮಿಯ ವಾಹನವಾಗುವ ವರವನ್ನು ಪಡೆದು ಸರ್ವದಾ ಸ್ವಾಮಿಯ ವಾಹನವಾಗಿಯೇ ವಿರಾಜಿಸುತ್ತಾ ಸ್ವಾಮಿಯ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂತಹ ಗರುಡದೇವರು, ಅವರನ್ನು ಅಧಿರೋಹಿಸಿರತಕ್ಕಂತಹ ಶ್ರೀರಾಮಚಂದ್ರ ವಿಷ್ಣುವಿನ ದಿವ್ಯವಾದ ದರ್ಶನವನ್ನು ನಮ್ಮೆಲ್ಲರಿಗೆ ನೀಡಿ ಪುನರ್ಜನ್ಮ ಅನ್ನತಕ್ಕಂತಹದ್ದು ಇಲ್ಲದ ಹಾಗೆ ಅದ್ಭುತವಾದಂತಹ ಪುಣ್ಯ ಸಂಪಾದನೆಯನ್ನು ನಮ್ಮಿಂದ ಮಾಡಿಸಿರತಕ್ಕಂತಹದ್ದು. ಇಂತಹ ಸಂದರ್ಭದಲ್ಲಿ ಸ್ವಾಮಿಯ ನಾಮಗಳನ್ನು ಉಚ್ಚರಿಸುತ್ತಾ ಆ ನಾಮದ ಮಹಿಮೆಯನ್ನು ತಿಳಿಯುತ್ತಾ ಆ ನಾಮಕ್ಕೆ ಇರತಕ್ಕಂತಹ ಸಾಮರ್ಥ್ಯ ಏನು, ಯಾರ್ಯಾರು ಅದನ್ನು ಪಠಿಸಬಹುದು ಅನ್ನುವುದನ್ನು ದಾಸರು ತಿಳಿಸಿಕೊಟ್ಟಿದ್ದಾರೆ, ಪುರಂದರದಾಸರು. ಅದನ್ನು ತಿಳಿದುಕೊಳ್ಳೋಣ. ಗಂಗಾದಿ ಸಕಲ ತೀರ್ಥಗಳ ಫಲವಿದು ಹರಿಯ ನಾಮ ಅಂತ ಹೇಳ್ತಾರೆ. ಭಗವಂತನ ನಾಮ ಏನು ಅಂತಂದರೆ, ಗಂಗಾದಿ ಸಕಲ ತೀರ್ಥಗಳಲ್ಲಿ ಸ್ನಾನವನ್ನು ಮಾಡಿದರೆ ಏನು ಫಲ ಬರ್ತದೆ, ಅಂತಹ ಫಲವನ್ನು ಆ ಭಗವಂತನ ನಾಮವನ್ನು ಉಚ್ಚರಿಸಿದರೆ ಸಾಕಂತೆ ನಾವು ಪಡೆಯತಕ್ಕಂಥವರಾಗ್ತೇವೆ. ಹಿಂಗದೆ ಜನರಿಗೆ ಮಂಗಳಕರವಿದು ಹರಿಯ ನಾಮ, ಎಂದೂ ಕೂಡ ಹಿಂಜರಿಯುವುದಿಲ್ಲ, ಮಂಗಳವನ್ನು ಉಂಟು ಮಾಡೇ ಮಾಡ್ತದಂತೆ ಈ ಭಗವಂತನ ನಾಮ. ಆದ್ದರಿಂದ ನಾವು ಆ ಗರುಡಾದಿರೂಢನ್ನ ಮೇಲಿಂದ ಮೇಲೆ ಸ್ಮರಿಸೋಣ, ಆ ಸ್ವಾಮಿಯ ನಾಮವನ್ನು ಉಚ್ಚರಿಸೋಣ, ರಾಮ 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 ಎನ್ನಿರೇ ಎಂಬುದಾಗಿ
ಆ ರಾಮನ ನಾಮವನ್ನು ಉಚ್ಚರಿಸುತ್ತಾ ಸಾರ್ಥಕವಾಗಿರ್ತಕ್ಕಂತಹ ಜೀವನವನ್ನು ನಡೆಸೋಣ. ಇದು ಗರುಡ ವಾಹನವನ್ನು ಅಧಿರೋಹಿಸಿ ಶ್ರೀರಾಮಚಂದ್ರ ಕೋದಂಡ ರಾಮಸ್ವಾಮಿ ವಿಷ್ಣುವಿನ ಸ್ಮರಣೆಯನ್ನು ನಮ್ಮ ಮನಸ್ಸಿಗೆ ತಂದುಕೊಡ್ತಾ ಇರತಕ್ಕಂತಹದ್ದು. ವೇದಶಾಸ್ತ್ರಗಳ ಓದಲರಿಯದ ಬಗೆ ಹರಿಯ ನಾಮ, ಆದಿಪುರುಷನ ಪೂಜಿಸದ ಬಗೆ ಹರಿಯ ನಾಮ, ಸಾಧಿಸಬೇಕು ಮೋಕ್ಷವೆಂಬುವಗೆ ಹರಿಯ ನಾಮ, ಶೋಧಿಸಿ ಇಟ್ಟ ಚಿನ್ನದ ಗಟ್ಟಿ ಕಾಣಿರೋ ಹರಿಯ ನಾಮ, ಗಂಗಾದಿ ಸಕಲ ತೀರ್ಥಂಗಳ ಫಲವಿದು ಹರಿಯ ನಾಮ. ಭಗವಂತನ ನಾಮ ಅದ್ಭುತವಾದಂತಹ ಫಲವನ್ನು ನೀಡತಕ್ಕಂತಹದ್ದು. ವೇದವನ್ನು ಓದಿಲ್ಲ, ಶಾಸ್ತ್ರವನ್ನು ಓದಿಲ್ಲ, ನನಗೇನು ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಆ ಭಗವಂತನ ನಾಮವನ್ನು ಉಚ್ಚರಿಸು ಸಾಕು, ಎಲ್ಲ ಫಲವನ್ನು ನೀನು ಪಡಿತೀಯ. ವೇದ ಓದಿದರೆ ಏನು ಫಲವನ್ನು ಪಡಿತೀಯೋ, ಶಾಸ್ತ್ರವನ್ನು ಓದಿದರೆ ಏನು ನೀನು ಫಲವನ್ನು ಪಡಿತೀಯೋ, ಅಂತಹ ಫಲವನ್ನು ಆ ಸ್ವಾಮಿಯ ನಾಮವನ್ನು ಉಚ್ಚರಿಸಿದರೆ ಸಾಕು, ಆ ಮಾತ್ರದಿಂದಲೇ ಪಡೆಯತಕ್ಕಂಥವನಾಗ್ತೀಯ ಎಂಬುದಾಗಿ ಪುರಂದರದಾಸರು ತಿಳಿಸ್ತಾ ಇದ್ದಾರೆ. ಆದಿ ಪುರುಷನನ್ನು ಪೂಜಿಸಲಿಕ್ಕೆ ನನಗೆ ಬರುವುದಿಲ್ಲ ಅಂದರೆ ಪರವಾಗಿಲ್ಲ, ಭಗವಂತನ ನಾಮವನ್ನು ಉಚ್ಚರಿಸು ಸಾಕು, ಅದರಿಂದಲೇ ಆ ಫಲವನ್ನು ಪಡಿತೀಯ. ಸಾಧಿಸಬೇಕು ಮೋಕ್ಷ ಅಂತ ಅಂದುಕೊಳ್ತಾ ಇದ್ದೇನೆ ಅಂದರೆ ಅದಕ್ಕೂ ಕೂಡ ಸಾಧನ ಆ ಭಗವಂತನ ನಾಮವೇ. ಹಾಗಾಗಿ ಸರ್ವವಾಗಿ ಶುದ್ಧವಾಗಿ ಎಲ್ಲ ಕೊಳೆಗಳನ್ನು ದೂರ ಮಾಡಿ ಶೋಧಿಸಿ ಇಟ್ಟಿರತಕ್ಕಂತಹ ಚಿನ್ನದ ಗಟ್ಟಿಯಂತೆ ಆ ಭಗವಂತನ ನಾಮ. ಆದ್ದರಿಂದ ಅದನ್ನು ನಾವು ಪಡೆದಂಥವರಾಗಿ ಆ ಭಗವಂತನ ನಾಮದ ಮುಖಾಂತರವೇ ಎಲ್ಲವನ್ನು ಕೂಡ ಪಡೆಯೋಣ. ಸ್ನಾನ ಸಂಧ್ಯಾ ವಂದನೆ ಮಾಡದ ಬಗೆ ಹರಿಯ ನಾಮ, ಜ್ಞಾನವೂ ಇಲ್ಲದ ಮೂಢಾತ್ಮ ಜನರಿಗೆ ಹರಿಯ ನಾಮ, ದಾನ ಧರ್ಮದ ಅನುಕೂಲವಿಲ್ಲದ ಬಗೆ ಹರಿಯ ನಾಮ, ಮಾನುಷ ಜನುಮ ಸಫಲ ಮಾಡುವುದೀ ಹರಿಯ ನಾಮ. ಮನುಷ್ಯ ಜನ್ಮ ಸಾರ್ಥಕ ಮಾಡತಕ್ಕಂತಹದ್ದೇನಾದರೂ ಇದೆ ಅಂದರೆ ಅದು ಆ ಭಗವಂತನ ನಾಮವಂತೆ. ಅದನ್ನು ಜಪಿಸಿದರೆ ಸಾಕು ಈ ಮನುಷ್ಯ ಜನ್ಮ ಸಾರ್ಥಕವಾಗ್ತದಂತೆ. ಸಾರ್ಥಕವಾದಂತಹ ಜನ್ಮವನ್ನು ಪಡೆದಂಥವರಾಗ್ತೇವೆ. ದಾನ ಧರ್ಮವನ್ನು ನಾವು ಮಾಡಲಿಕ್ಕೆ ಆಗ್ತಾ ಇಲ್ಲ, ನಮಗೆ ಅನುಕೂಲ ಇಲ್ಲ ಅಂದ್ಬಿಟ್ರೆ ಪರವಾಗಿಲ್ಲ, ಭಗವಂತನ ನಾಮವನ್ನು ಉಚ್ಚರಿಸು ಸಾಕು. ನಮಗೆ ಜ್ಞಾನ ಇಲ್ಲ, ನಾವು ಮೂಢರು ಆದರೂ ಪರವಾಗಿಲ್ಲ, ಭಗವಂತನ ನಾಮವನ್ನು ಉಚ್ಚರಿಸಿದರೆ ಸಾಕು, ಜ್ಞಾನಿಯಾಗ್ತೀಯ. ನೀನು ಮಹಾಜ್ಞಾನಿ ಆಗಬೇಕು ಅಂತಾದರೆ ಭಗವಂತನ ನಾಮ ಅನ್ನುವ ಸಾಧನೆ ಇದ್ದರೆ ಸಾಕು. ಸ್ನಾನ ಮಾಡ್ತಾ ಇಲ್ಲ, ಸಂಧ್ಯಾ ವಂದನೆ ಮಾಡ್ತಾ ಇಲ್ಲ, ಆದರೆ ಭಕ್ತಿಯಿಂದ ಸ್ವಾಮಿಯ ನಾಮವನ್ನು ಉಚ್ಚರಿಸಿದರೆ ಸಾಕಂತೆ ಆ ಭಗವಂತ ಅನುಗ್ರಹಿಸ್ತಾನಂತೆ. ವ್ಯಾಳೆ ವ್ಯಾಳಕ್ಕೆ ಎಚ್ಚರಿಕೆಯ ಕೊಡುವುದು ಹರಿಯ ನಾಮ, ಜಾಳಿಗೆ ಹೊನ್ನು ತುಂಬಿಟ್ಟಂತೆ ಕಾಣಿರೋ ಹರಿಯ ನಾಮ, ಕಾಲನ ದೂತರಿಗಣುಕಿಸದಿಪ್ಪುವುದು ಹರಿಯ ನಾಮ, ಲೋಲ ಶ್ರೀಪುರಂದರ ವಿಠಲರಾಯನ ದಿವ್ಯನಾಮ. ಭಗವಂತನದ್ದು ದಿವ್ಯವಾದಂತಹ ನಾಮ ರಾಮ, ರಾಮ ಅನ್ನತಕ್ಕಂತಹ ನಾಮ. ಅಂತಹ ಆ ಸ್ವಾಮಿಯ ನಾಮವನ್ನು ಉಚ್ಚರಿಸುತ್ತಾ ಕಾಲನ ದೂತರನ್ನು ಅಣಗಿಸ್ತಾ ಇರ್ತದಂತೆ ಆ ಸ್ವಾಮಿಯ ದಿವ್ಯವಾದಂತಹ ನಾಮ. ಹಾಗಾಗಿ ಅಂತಹ ಆ ನಾಮವನ್ನು ಉಚ್ಚರಿಸುತ್ತಾ ನಾವೆಲ್ಲರೂ ಕೂಡ ವಿಶೇಷವಾದಂತಹ ಸಾಧನೆಯನ್ನು ಮಾಡಿ ಸಾರ್ಥಕವಾದಂತಹ ಜೀವನವನ್ನು ನಡೆಸೋಣ. ಆ ಸ್ವಾಮಿ ವಿಶೇಷವಾಗಿ ತಿಳಿಸ್ತಾನಂತೆ, ನಾವು ಡೊಂಕಾಗಿರಬಹುದು ಆದರೆ ಆ ಭಗವಂತನ ನಾಮ ಡೊಂಕೇನಲ್ಲ. ಅದನ್ನೇ ಅದ್ಭುತವಾದ ರೀತಿಯಲ್ಲಿ ಹೇಳ್ತಾರೆ, ನಾ ಡೊಂಕಾದರೇನು ನಿನ್ನ ನಾಮ ಡೊಂಕೆ ವಿಠಲ ಎಂಬುದಾಗಿ. ಹಾಗಾಗಿ ಏನೂ ಕೂಡ ಡೊಂಕಾಗದೇ ಇರೋ ರೀತಿಯಲ್ಲಿ ನಮ್ಮನ್ನು ಅನುಗ್ರಹಿಸ್ತಕ್ಕಂತಹದ್ದು. ಗರುಡ ಗಮನ ಬಂದನೋ ನೋಡಿರೋ ಬೇಗ, ಗರುಡ ಗಮನ ಬಂದನೋ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಗರುಡ ಗಮನ ಬಂದ ಧರಣಿಯಿಂದೊಪ್ಪುತ ಕರೆದು ಬಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದೆನು ಎನ್ನ ರಕ್ಷಿಪ ದೊರೆ ಇಲ್ಲಿಗೆ ತಾ ಬಂದ, ಚಿನ್ನವ ಪೋಲುವ ವಿಹಂಗದ ರಥದಲ್ಲಿ. ವಿಹಂಗದ ರಥ ಅಂದರೆ ಪಕ್ಷಿರಥ, ಗರುಡನನ್ನೇ ರಥವನ್ನಾಗಿ ಮಾಡಿಕೊಂಡು ಬಂದಿರತಕ್ಕಂತಹದ್ದು. ಘನ್ನ ಮಹಿಮ ಬಂದ ಅಭಿನ್ನ ಮೂರುತಿ ಬಂದ, ಸಣ್ಣ ಕೃಷ್ಣ ಬಂದ ಬೆಣ್ಣೆಕಳ್ಳ ಬಂದ, ಪಕ್ಷಿವಾಹನ ಬಂದ ಲಕ್ಷ್ಮೀಪತಿಯು ಬಂದ, ಕುಕ್ಷಿಯೊಳಗೆ ಜಗವ ಇಟ್ಟವ ತಾ ಬಂದ,
ಸೂಕ್ಷ್ಮ ಸ್ಥೂಲದೊಳು ಇಪ್ಪನು ತಾ ಬಂದ ಸಾಕ್ಷೀಭೂತ ಅವ ಸರ್ವೇಶ್ವರ ಬಂದ ತಂದೆ ಪುರಂದರ ವಿಠಲರಾಯ ಬಂದ ಬಂದು ನಿಂದು ನಲಿದಾಡಿದನೋ ಸಿಂಧು ಶಯನ ಬಂದ ಅಂದು ಸಾಂದೀಪನ ನಂದನ ತಂದಿತ್ತ ಆನಂದ ಮೂರುತಿ ಬಂದ ಎಂಬುದಾಗಿ ಸ್ವಾಮಿಯ ಮಹಿಮೆಯನ್ನೆಲ್ಲವನ್ನು ಕೂಡ ಸೇರಿಸಿ ಪುರಂದರದಾಸರು ಅದ್ಭುತವಾದ ರೀತಿಯಲ್ಲಿ ಗರುಡ ಗಮನ ಬಂದನೋ ನೋಡಿರೋ ಬೇಗ ಗರುಡ ಗಮನ ಬಂದನೋ ಎಂಬುದಾಗಿ ವರ್ಣಿಸ್ತಾ ಇದ್ದಾರೆ. ಅಂತಹ ಆ ಗರುಡ ಗಮನನನ್ನು ನಾವೆಲ್ಲರೂ ಕೂಡ ವೀಕ್ಷಿಸುತ್ತಾ ಅವನ ಸೇವೆಯಲ್ಲಿ ನಿರತರಾದಂತಹ ಭಕ್ತ ಸಮೂಹವನ್ನು ಕೂಡ ವೀಕ್ಷಿಸ್ತಾ ಇದ್ದೇವೆ. ನಿನ್ನ ದರ್ಶನಕ್ಕೆ ಬಂದವನು ನಾನಲ್ಲ, ನಿನ್ನ ಭಕ್ತರ ದರ್ಶನವನ್ನು ಪಡೆಯಲಿಕ್ಕೆ ಬಂದಂಥವನು ನಾನು, ಅವರ ಪಾದ ಧೂಳಿಯನ್ನು ಪಡೆಯಲಿಕ್ಕೆ ಬಂದಂಥವನು ಅಂತ ದಾಸರು ತಿಳಿಸ್ತಾರೆ. ಹಾಗಾದರೆ ಭಗವಂತ ಎಲ್ಲ ಕಡೆಯಲ್ಲಿಯೂ ಕೂಡ ಇದ್ದಾನೆ. ಅಂತಹ ಸ್ವಾಮಿಯನ್ನು ನಾವು ಸೇವಿಸುತ್ತಾ ಕೃತಕೃತ್ ಸೀತಾ ಸಮೇತ ರಾಮ ಶ್ರೀರಾಮ ಸೀತಾ ಸಮೇತ ರಾಮ ಶ್ರೀರಾಮ ರಾತಿನಾತಿ ಜೇಸಿನ ಶ್ರೀರಾಮ ರಾಮ ಸೀತಾ ಸಮೇತ ರಾಮ ಶ್ರೀರಾಮ ರಾತಿನಾತಿ ಜೇಸಿನ ಶ್ರೀರಾಮ ರಾಮ ಸೀತಾ ಸಮೇತ ರಾಮ ಶ್ರೀರಾಮ ಕುಲಮುನಂದು ಅವತರಿಂಚಿನ ರಾಮ ಕೋದಂಡ ಭಂಜನ ರಘುಕುಲ ರಾಮ ಆದಿತ್ಯ ಕುಲಮುನಂದು ಅವತರಿಂಚಿನ ರಾಮ ಕೋದಂಡ ಭಂಜನ ರಘುಕುಲ ರಾಮ ಆದರಿಂಚಿ ವಿಶ್ವಾಮಿತ್ರು ಯಾಗಮುಗಾಚಿನ ರಾಮ ಆದರಿಂಚಿ ವಿಶ್ವಾಮಿತ್ರು ಯಾಗಮುಗಾಚಿನ ರಾಮ ವೇದ ವೇದಾಂತಮುಲು ಬೆಲಸಿನ ರಾಮ ರಾಮ ಸೀತಾ ಸಮೇತ ರಾಮ ಶ್ರೀರಾಮ ಬಲಿಮಿಸು ಗ್ರೀವು ಪಾಲಿ ನಿಧಾನಮ ರಾಮ ಇಲ ಮುನುಲಕು ಅಭಯಮು ಇಚ್ಚಿನ ರಾಮ ಬಲಿಮಿಸು ಗ್ರೀವು ಪಾಲಿ ನಿಧಾನಮ ರಾಮ ಇಲ ಮುನುಲಕು ಅಭಯಮು ಇಚ್ಚಿನ ರಾಮ ಜಲಧಿ ನೌಬು ಮೊನನು ಸಾಧಿಚಿನ ರಾಮ ಜಲಧಿ ನೌಬು ಮೊನನು ಸಾಧಿಚಿನ ರಾಮ ಹಲರು ರಾವಣ ದರ್ಪ ಹರಣ ರಾಮ ರಾಮ ಸೀತಾ ಸಮೇತ ರಾಮ ಶ್ರೀರಾಮ ಲಾಲಿಂಚಿ ವಿಭೀಷಣುನಿ ಲಂಕೆಯಲಿಂಚಿನ ರಾಮ ಚಾಲಿ ಶರಣಾಗತ ರಕ್ಷಕ ರಾಮ ಲಾಲಿಂಚಿ ವಿಭೀಷಣುನಿ ಲಂಕೆಯಲಿಂಚಿನ ರಾಮ ಚಾಲಿ ಶರಣಾಗತ ರಕ್ಷಕ ರಾಮ ಮೇಲಿಮಿಸಿ ವೆಂಕಟಾದ್ರಿ ನೀದ ಬೆಲಸಿನ ರಾಮ ಮೇಲಿಮಿಸಿ ವೆಂಕಟಾದ್ರಿ ನೀದ ಬೆಲಸಿನ ರಾಮ ತಾಲಿನಿತೋ ಬೆಲೆಯು ಪ್ರತಾಪಪು ರಾಮ ರಾಮ ಸೀತಾ ಸಮೇತ ರಾಮ ಶ್ರೀರಾಮ ರಾತಿನಾತಿ ಜೇಸಿನ ಶ್ರೀರಾಮ ರಾಮ ಸೀತಾ ಸಮೇತ ರಾಮ ಶ್ರೀರಾಮ ರಾತಿನಾತಿ ಜೇಸಿನ ಶ್ರೀರಾಮ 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 ಶ್ರೀರಾಮ